ನನ್ನ ಕ್ಷಮಿಸ್ಬಿಡು ಮಗಳೇ. ನಿನ್ನ ತಂದೆ ಪಾಪಿನಮ್ಮ. ಇಷ್ಟಕ್ಕೆಲ್ಲ ನಾನೇ ಕಾರಣ. ನಿನಗೆ ತಾಯಿ ಪ್ರೀತಿನೂ ಸಿಗ್ಲಿಲ್ಲ, ನಾನು ಪ್ರೀತಿ ಕೊಡ್ಲಿಲ್ಲ. ನನ್ನಂತವನ್ಗಾರು ಸಾವು ಬರಬಾರ್ದ. ನೋಡಿ ಸರ್, ಈಗ 3 ಲಕ್ಷ ಡೆಪಾಸಿಟ್ ಆಗಿದೆ. ಇನ್ನೂ 3 ಲಕ್ಷ ಕಟ್ಟಬೇಕು, ಇಲ್ಲಾಂದ್ರೆ ಆಪರೇಷನ್ ನಡೆಯಲ್ಲ. ಬರೀ 1 ಅವರ್ ಟೈಮ್ ಇದೆ ಅಷ್ಟೇ, ಆದಷ್ಟು ಬೇಗ ದುಡ್ಡು ಕಟ್ಬಿಡಿ. ಒಳ್ಳೆಯವ್ರಿಗೆ ಕಾಲನೇ ಇಲ್ವಲ್ಲ ಭಗವಂತ. ನಡಿಯೋ ಮಗನೇ, ಪ್ರಾಣ ಒತ್ತೇಟಾದ್ರೂ ದುಡ್ಡು ತರೋಣ, ನಡಿ. ಅದರ ಅವಶ್ಯಕತೆ ಇಲ್ಲ ಸರ್. ಆಪರೇಷನ್ಗೆ ಎಷ್ಟು ಅಮೌಂಟ್ ಬೇಕೋ ಅಷ್ಟು ನಾನು ಕಟ್ಟಿದ್ದೀನಿ. ಏನು ದುಡ್ಡು ನೀವು ಕಟ್ಟಿದ್ರಾ? ನನ್ನ ಕೈ ನಾನು ಕಟ್ಟಿಲ್ಲ ಸರ್. ನಡೆದಿದ್ದು ಆಕ್ಸಿಡೆಂಟ್ ಅಲ್ವಾ, ಇನ್ಸೂರೆನ್ಸ್ ಕವರ್ ಆಗಿದೆ. ನೀವೇನು ಚಿಂತೆ ಮಾಡಬೇಡಿ ಸರ್. ಡಾಕ್ಟರ್ ಹತ್ರ ಎಲ್ಲ ಮಾತಾಡಿದ್ದೀನಿ. ಆಪರೇಷನ್ಗೆ ಎಲ್ಲ ವ್ಯವಸ್ಥೆ ಆಗಿದೆ. ಥ್ಯಾಂಕ್ ಯು ಸರ್. ಈಗ ಆಪರೇಷನ್ ಸ್ಟಾರ್ಟ್ ಮಾಡ್ತಾ ಇದೀವಿ. ಪೇಷಂಟ್ ಕಂಡೀಷನ್ ತುಂಬಾ ಕ್ರಿಟಿಕಲ್ ಆಗಿದೆ. ಈಗಲೇ ಏನು ಹೇಳಕ್ಕಾಗೋದಿಲ್ಲ. ಸರ್, ಕೆಲವು ಫಾರ್ಮ್ಸ್ ಇದೆ, ಸೈನ್ ಮಾಡ್ಬಿಡಿ. ಸರಿ. ಬರ್ತೀನಮ್ಮ. ಜಾಕ ಬಿಡಿ. ಏನು ಪ್ರಯೋಜನ ಇಲ್ಲ. ಮಾಸ್ಕ್ ತೆಗಿತಿದ್ದಾಗೆ ಉಸಿರಾಡೋದು ನಿಲ್ಲಿಸ್ತಾರೆ. ಕಡಿಮೆ ಅಂದ್ರೂ ಇನ್ನೊಂದು 5-10 ನಿಮಿಷ ಬದುಕಿರ್ಬೋದಷ್ಟೇ. ನಂದಿನಿ, ಇಷ್ಟು ವರ್ಷ ನೀನು ಒಬ್ಬಳೇ ಇದ್ದೆ ಅಂತ ಕಾರಣಕ್ಕೆ ನನಗೆ ಇಷ್ಟು ದೊಡ್ಡ ಶಿಕ್ಷೆ ಕೊಡ್ಬೇಡಮ್ಮ. ನೀನೇನಾದ್ರೂ ಹೊರಟೋದ್ರೆ ಇಷ್ಟಕ್ಕೆಲ್ಲ ನಾನೇ ಕಾರಣ ಅಂತ ಅನ್ನಿಸ್ಬಿಡುತ್ತೆ. ನಾನು ಹಿಂದೆನೇ ಬಂದ್ಬಿಡ್ತೀನಿ ನಂದಿನಿ. ಯಶ್ಮಾನ್ರೆ, ದಯವಿಟ್ಟು ಹಂಗೆಲ್ಲ ಮಾತಾಡ್ಬೇಡಿ. ಇಷ್ಟು ದಿನ ನಿನ್ನ ಜೊತೆನೇ ಇದ್ದೆ, ಆದ್ರೆ ಅದು ನೀನು ಅಂತ ನನಗೆ ಗೊತ್ತೇ ಆಗ್ಲಿಲ್ವಲ್ಲಮ್ಮ. ಯಾಕಮ್ಮ? ನಾನ್ ನಿನಗ್ ಬೇಡ್ವಾ? ನಿನ್ ಮಗಳ ಜೊತೆ ನಿನಗಿರಕ್ಕೆ ಇಷ್ಟ ಇಲ್ವಮ್ಮ? ಮಾತಾಡಮ್ಮ, ಮಾತಾಡಮ್ಮ. ಅಯ್ಯೋ ಭಗವಂತ, ಇಷ್ಟು ವರ್ಷ ಈ ಜೀವ ಎಷ್ಟು ನೋವು ತಿಂದಿತ್ತು. ಇನ್ನಾದ್ರೂ ಗಂಡ ಮಗಳ ಜೊತೆ ಸಂತೋಷವಾಗಿರ್ಲಿ ಅಂತ ಅನ್ಕೊಂಡ್ರೆ ಹೀಗೆ ಮಾಡ್ಬಿಟ್ಟೆಲ್ಲ ತಂದೆ. ನಿನಗೆ ಕರುಣೆನೇ ಇಲ್ವಾ? ಅಮ್ಮ, ಮಾತಾಡಮ್ಮ, ಮಾತಾಡಮ್ಮ. ಹೇಗ್ ಸಮಾಧಾನ ಮಾಡ್ಕೊಟ್ಟಿ
ಸೊಪ್ಪು ಹೇಗ್ ಸಮಾಧಾನ ಮಾಡ್ಕೊಳ್ಳಿ ನಾನು? ಇಷ್ಟು ದಿನ ನಮ್ಮಮ್ಮ ನನ್ನ ಜೊತೆನೇ ಇದ್ಲು, ಆದ್ರೆ ಇದೇ ಮೊದಲನೇ ಸತಿ ಕಣ್ಣಾರ ನೋಡ್ತಾ ಇರೋದು. ಇವ್ರಿಗೆ ನಿಮ್ಮೆಲ್ರ ಜೊತೆ ಬದುಕಬೇಕು ಅನ್ನೋ ಆಸೆ ತುಂಬಾನೇ ಇದೆ. ಅದೇ ವಿಲ್ ಪವರೇ ಇವ್ರು ಉಸಿರಾಡ ಹಾಗೆ ಮಾಡಿದೆ. ಇವ್ರ ಜೀವ ಉಳಿದಿದೆ. ಮಗಳ ಪ್ರೀತಿ ತಾಯಿ ಜೀವನ ಉಳಿಸ್ಕೊಂಡಿದೆ. ಡಾಕ್ಟರ್ ಹಂಗಂದ್ರೆ ನಂದಿನಿ ಅಮ್ಮವರು ಸದ್ಯಕ್ಕೆ ನೀವೆಲ್ಲ ಆಚೆ ಇರಿ. ಇವರು ಟ್ರೀಟ್ಮೆಂಟ್ಗೆ ರೆಸ್ಪಾಂಡ್ ಮಾಡ್ತಿದ್ದಾರೆ. BP ಪಲ್ಸ್ ರೇಟ್ ಎಲ್ಲ ನಾರ್ಮಲ್ ಆಗಿದೆ. ನಾನು ಚೆಕ್ ಮಾಡಿ ಹೇಳ್ತೀನಿ. ಸರಿ ಡಾಕ್ಟರ್. ಮೇಡಮ್ ಬನ್ನಿ ಮೇಡಮ್. ನಂದಿನಿ ಅಮ್ಮವ್ರು ಹುಷಾರಾಗ್ತಾರೆ, ಬನ್ನಿ ಮೇಡಮ್. ನೋಡಿ, ನಿಮ್ಮ ಹತ್ರ ಏನೋ ಮಾತಾಡ್ಬೇಕಂತೆ. ಅಮ್ಮ, ನಿನ್ ಜೊತೆ ಬದುಕಬೇಕು ಅಂತ ಇಷ್ಟು ವರ್ಷದಿಂದ ಕಾಯ್ತಿದ್ದೀನಿ. ಬರ್ತೀನಿ ಮಗಳೇ, ಬರ್ತೀನಿ.